ಕಂಪ್ಲೇಂಟ್ ಮಾಡಬೇಡ, ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡು ಜನರೇಷನಲ್ ವೆಲ್ತ್ನ. ಅಪ್ಪನ ದುಡ್ಡಿದ್ಯಾ, ತಾತನ ದುಡ್ಡಿದ್ಯಾ, ನಿಂದು ಜೀವನ ಈಸಿ. ಇದು ಫ್ಯಾಕ್ಟ್. ಡಿಸ್ಕಷನ್ ಬೇಡ. ಇದು ಎಲ್ರಿಗೂ ಸಿಗಲ್ಲ, ಅದೃಷ್ಟವಂತ. ಎಂಜಾಯ್ ಮಾಡು, ಜೀವನದಲ್ಲಿ ಖುಷಿಯಾಗಿರು. ಒಂದು ವೇಳೆ ನಿನ್ನ ಹತ್ರ ಇಲ್ಲ ಅಂದ್ರೆ ಅಳ್ಬೇಡ, ಕಂಪೇರ್ ಮಾಡ್ಕೊಂಬೇಡ, ತಲೆ ಕೆಡಿಸ್ಕೊಂಬೇಡ. ನಿನಗ್ ರಿಚ್ ತಾತ, ನಿನಗ್ ರಿಚ್ ತಂದೆ ಇಲ್ಲಂದ್ರೆ ಏನು? ನೀನು ರಿಚ್ ತಾತ, ನೀನು ರಿಚ್ ತಂದೆ ಆಗು. ನಿನ್ನ ಮಗನಿಗೆ, ನಿನ್ನ ಮೊಮ್ಮಗನಿಗೆ ನೀನು ಜನರೇಷನಲ್ ವೆಲ್ತ್ ಕೊಡು. ಎಷ್ಟು ದಿನ ಅಂತ ಬರೀ ಸಾಲಾಗ್ಲು EMIಗಳು ನೀನ್ ಕಟ್ಟೋದಲ್ದಿರ ಅವ್ರ ಮೇಲೆ ಒರೆಸ್ತೀಯ? ವರ್ಷಗಳಿಂದ ವರ್ಷಗಳವರೆಗೂ, ಜೀವನದಿಂದ ಜೀವನಗಳವರೆಗೂ ಇದೇ ತರ ಬದುಕ್ತೀಯಾ? ನೀನ್ ಹೇಳು.